ರೋಹಿಣಿಯ ಸರಸದ ಪ್ರೇಮ ಅಹಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಅಹಿಪತಿಯ ಶೃಂಗಾರವೇಣಿ ಅಹಿಪತಿಯ ಶೃಂಗಾರವೇಣಿ ಅಹಿಯಂತೆ ಅಲೆದಾಡುತ್ತಿದೆ. ಬಾಯನ್ನ ಸುತವಾಣಿ ಬಾಯನ್ನ ಸುತವಾಣಿ ಬಾಯನ್ನ ಸುತವಾಣಿ ಬಾಯನ್ನ ಸುತವಾಣಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾಪಾಶಗಳೆಲ್ಲವೂ ಮರಿಮರಿಚಿಕೆ ಜಲದಂತೆ ನಾಶವಾಯಿತೆ. ಬೊಂಬೆ ಆಟಕ್ಕೆ ಕುರುಡರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನಗುವಂತೆ ನಗುವರ ನನ್ನನ್ನು ನೋಡಿ. ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣಿನಲ್ಲಿ ನಡಿದಾಡಿ ಮಣ್ಣುಗೂಡಿದ ಮಹತ್ತರವಾದ ವಿಷಯಾನಂದ ಭರಿತ ಪ್ರೇಮದನಾಗಿದ್ದ ಚಂದ್ರಮನು ಹಿಂದಿನ ದಿವಸ ಮಣ್ಣಿನ ಬೊಂಬೆಯಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ಪಾಳೆಯದಿರೆ ದುರ್ಗಂಧ ಇಳಿಯುವ ಹಸಿದಗಲ ಚೀಲ ಕಳವಳಿಸದಿರು ಚಂದ್ರಮ, ಕಳವಳಿಸದಿರು. ನವರಂಧ್ರಗಳ ತನುವಿದು ನೋಡೆ ಕಳ ಪ್ರೇಮವ ಬಯಸದಿರು. ನನ್ನ ಜೀವನ ಪದಾರ್ಥವನು ಚಂದ್ರಮ, ಚಂದ್ರಮ ಜೀವನ ಪದಾಬ್ಜವನು ಚಂದ್ರಮ, ಚಂದ್ರಮ. ಅದಾವ ಅದೃಶ್ಯವಾಣಿ ನನಗೋಸ್ಕರವಾಗಿ ಶಿವನಾಮವನ್ನು ನುಡಿಯುತ್ತಿರುವುದಲ್ಲ. ನನ್ನ ಪರಿಭವವನ್ನು ನೋಡಿ ನಗುತ್ತಿರುವನು ಪರಮೇಶ್ವರ. ನಗು ನಗು, ನಾಗಭೂಷಿತನಾದ ನಿನ್ನನ್ನು ಮೊರೆಯಕ್ಕೆ ಹೋಗುವೆನು. ಆಗಲಾದರೂ ನಿನಗೆ ದಯಬಾರದೆ ಶಂಕರ. ಶಿವತಾರಕ ಮಂತ್ರ ಸ್ವರೂಪ, ಶಿವತಾರಕ ಮಂತ್ರ ಸ್ವರೂಪ, ಶಿವತಾರಕ. ಹೇ ಪರಮೇಶ್ವರ, ಸೂರ್ಯ ನೇತ್ರನೆ ಶಾಂತಿಯ ತೋರೆ, ಸೂರ್ಯ ನೇತ್ರನೆ ಶಾಂತಿಯ ತೋರೆ ಪರಮೇಶ್ವರ. ಪರಮೇಶ್ವರ ಪರಮೇಶ್ವರ ಪಾಪಹಾರ ಶಿವತಾರಕ
ಮಂತ್ರ ಸ್ವರೂಪ ಶಿವತಾರಕ ಮಂತ್ರ ಸ್ವರೂಪ ಶಿವತಾರಕ ಪರಮೇಶ್ವರ ಶಶಿಯಾಂತ ಚಲೋ ಕೃಶವಾಯ್ತೋ ಜಾರೆ ಶಶಿಯಾಂತ ಚಲೋ ಕೃಶವಾಯ್ತೋ ಜಾರೆ ಭಕ್ತಾರ ಜಗ ಪರಮೇಶ್ವರ ಭಕ್ತಾರ ಜಗ ಮುಕ್ತಿದಾಯಕ ಶಿವತಾರಕ ಮಂತ್ರ ಸ್ವರೂಪ ಶಿವತಾರಕ ಕುಡಿಯಲ ಕುಡಿಯಲ ಕುಲಘಾತ ಚಂದ್ರ ಕಲಯ ನಷ್ಟಗೊಳಿಸಿ ಭ್ರಷ್ಟಗೊಳಿಸಿ ಇಷ್ಟಾದಂತ ಭ್ರಷ್ಟಗೊಳಿಸಿದೆ ಕುಡಿಯಲ ಕುಲಘಾತ ಚಂದ್ರ ಕಲಯ ಇಷ್ಟಾದಂತೆ ನಷ್ಟಗೊಳಿಸಿ ಭ್ರಷ್ಟಗೊಳಿಸಿದೆ ಹಲವು ಸುತೆಯರ ಬಂಧವು ಮರೆತು ಒಳವ ಚಂದ್ರ ಕಳೆಯನ್ನು ಹಳಿಸಿದೆ ಹಲವು ಸುತೆಯರ ಬಂಧವು ಮರೆತು ಒಳವ ಚಂದ್ರನ ಕಳೆಯನ್ನು ಹಳಿಸಿದೆ ದಕ್ಷಿಣ ಈ ನುಡಿಗಳನ್ನು ಮರತಿಹನ ಚಂದ್ರಮನು ದಕ್ಷಿಣ ಈ ನುಡಿಗಳನ್ನು ಮರತಿಹನ ಚಂದ್ರಮನು ಕುಟಿಲ ಕುಲಘಾತ ಚಂದ್ರ ಕಲಯ ಇಷ್ಟದಂತೆ ನಷ್ಟಗೊಳಿಸಿ ಭ್ರಷ್ಟಗೊಳಿಸಿದೆ ದಕ್ಷ ಬ್ರಹ್ಮನ ಹಲವಾರು ಸುಜಾತೆಯರಿಗೆ ಸಂತಾಪವನ್ನು ಬೀರಿದ ದ್ರೋಹಿ ಚಂದ್ರಮ ಧರ್ಮ ವಿಜಯಕ್ಕಾಗಿ ಮೀಸಲಾಗಿರುವ ಪ್ರೇಮ ವಿಲಾಸವನ್ನು ಅಧರ್ಮಕ್ಕೆ ನುಗ್ಗಿದ ದ್ರೋಹಿ ಚಂದ್ರಮ ನಿನ್ನ ಮಹತ್ವಾಂಕ್ಷೆಯನ್ನು ರೋಹಿಣಿಯ ಸರಸ ಮಂಟಪದಲ್ಲಿ ಮೀಸಲಾಗಿದ್ದಿ ಮತ್ತೆ ಕೈದ ಪತ್ನಿಯರಿಗೆ ವಂಚನೆ ಮಾಡಿದ ವಂಚಕ ಚಂದ್ರಮ ಓ ನನ್ನನ್ನೇ ಹಿಂಬಾಲಿಸುತ್ತಿದ್ದ ಜಾಲಬ್ರಹ್ಮರಲ್ಲಿ ಓಹೋ ಬರುತ್ತಿರೋ ಬರಲಿ ನಿಧಾನಿಸಲೇಕೆ ಸಹಮಿತ್ರರೇ ದಕ್ಷದೇವ ದಕ್ಷ ಬ್ರಹ್ಮನ ಅಂತರಂಗದ ರಾಯಭಾರಿಯಾಗಿ ಬರುವುದು ತಡವಾಯಿತು ದಕ್ಷದೇವ ತಳ ಮಾಡಬೇಡ ತಳಿತಳಿಸುತ್ತಿದೆ ಶೀತಕಿರಣವಿನ್ನು ತನುವಿನ್ನು ಮುಳ್ಳಾಯಿತು ಇನ್ನೇನು ರೋಹಿಣಿಯ ಭಾಗ್ಯ ಹೋಯಿತು ನಿನ್ನ ಕೋಪದ ತಾಪಕ್ಕೆ ದಕ್ಷ ಬ್ರಹ್ಮ ಆ ಚಂದ್ರಮತನ ಕಳೆಯನ್ನು ಕಳೆದುಕೊಂಡನು ಭಾಗ್ಯದ ರತ್ನವೆಂದು ಭೂಗರ್ಭದಲ್ಲಿ ಬೆಂದು ಹೊರಳಾಡುತ್ತಿದೆ ನಲಿದಾಡುವ ಗಂಧರ್ವ ಪತಿಯರಿ ವಸುಂಧರನ ಗತಿಯೇನು ಮತ್ತು ಪದ್ಮಳ ಗತಿಯೇನು ದಕ್ಷದೇವ ಆ ವಸುಂಧರನು ಚಂದ್ರನಂತಂದ್ರೆ ಅವನ ಗತಿ ಅಧೋಗತಿ ಆಗುವುದು ದಕ್ಷ ಬ್ರಹ್ಮ ಅತಿಹಿತವಾದರೆ ಕ್ಷೇಮ ಪದ್ಮದೇವಿಯ ಶೃಂಗಾರದಾಗಸದ ಅಶೋಕ ಮಂಡಲವನ್ನು ಮೋಡಗಳಲ್ಲಿ ಬಿಟ್ಟಿರ ಬೀಡ ಆ ಕ್ಷೇಮ ಮಂದಿರವನ್ನು ನೋಡಲು ನಾವೀಗಲೇ ಹೋಗೋಣ ನಡೆಯಿರಿ ಪದ್ಮ ಓ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮ
ಒಲವಿನಲ್ಲಿ ಒಲವಿನಲ್ಲಿ ಮನವು ಹಾಡಿದೆ ಒಲವಿನಲ್ಲಿ ಒಲವಿನಲ್ಲಿ ಮನವು ಹಾಡಿದೆ ಓ ಪ್ರಿಯತಮೇ ಓ ಪ್ರಿಯತಮೇ ಕಾಮನವಿಲ್ಲನು ಹಾದಿವೆನಲ್ಲಿ ಇಲ್ಲ ಹಾದಿಗೆ ಕಾಮನವಿಲ್ಲನು ಹಾದಿವೆನಲ್ಲಿ ಇಲ್ಲ ಹಾದಿಗೆ ಹೃದಯವ ಮಾಡುತ್ತೆ ಆಹಾ ರಂಗಗತಿಯೇ ಒಲವಿನ ತಾರೆ ರಂಗಗತಿಯೇ ಒಲವಿನ ತಾರೆ ಸಾಯಿಸದೆ ಸಾಯಿಸದೆ ತಾರೆ ಕಲಿಹತೆ ಸಾಯಿಸದೆ ಸಾಯಿಸದೆ ತಾರೆ ಕಲಿಹತೆ ಓ ಪ್ರಿಯತಮೇ ಓ ಪ್ರಿಯತಮೇ ಏತಕ್ಕೆ ಒಲವಿನಲ್ಲಿ ಒಲವಿನಲ್ಲಿ ಮನವು ಹಾಡಿದೆ ಒಲವಿನಲ್ಲಿ ಒಲವಿನಲ್ಲಿ ಮನವು ಹಾಡಿದೆ ಓ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ ಪದ್ಮ ಸ್ವಾಮಿ ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ನಿನ್ನ ಮುಖವು ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗೆಯುತ್ತಿರುವುದು ಪದ್ಮ? ಇಂದು ನನಗೊಂದು ಸ್ವಪ್ನ, ಅದೊಂದು ಅಶುಭ ಸೂಚಕ ಸ್ವಾಮಿ. ಆ ಅಶುಭ ಸೂಚನೆಗಾಗಿ ವೀರರ ಮಣಿಯರು ಎಂದೆಂದೂ ಹಿಂದೆಗೆ ಬಾರದು. ಹಿಂದಿರುಗುವುದಿಲ್ಲ ಸ್ವಾಮಿ, ಅದು ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ? ಸ್ವಾಮಿ, ತಡೆಗಟ್ಟಿರುವುದು ಆ ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದು. ನೆನೆದರ ಕಿರಿಯ ಪತ್ನಿಯರಲ್ಲಿ ಪಾತಕವನ್ನು ಪಡಿಗಟ್ಟುವುದು ಕಷ್ಟವಾಯಿತು ಆ ಚಂದ್ರಮಣಿ. ಸ್ವಾಮಿ, ಅದು ಚಂದ್ರನಂತೆ ಬರುತ್ತಿರುವುದ ಆ ಮುಂಬೆಳಕು. ಆ ಬೆಳಕಿನ ಭಾಗ್ಯವೇ ಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವೇ ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ಗಾನ ಕೋಗಿಲೆ ನಿನಗೆ ಏನಲಿಂದಲೇ ರಾಗ ಸಾಮ್ರಾಜ್ಯದ ರಾಣಿಯೋ ನೀನೇ, ನಾದ ಸೌಂದರ್ಯವೇ ನಿನ್ನ ಆಭರಣವೇನೆ. ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ, ಕುಣಿಸಿದೆ ನಲಿಸಿದೆ ನಾಟ್ಯದಿಂದಲೇ. ಗಾನ ಕೋಗಿಲೆ ನಿನಗೆ ಹೇಳಲೇ
ಸಂಗಮಕ್ಕೆ ಆ ಸದ್ಯ ಸೋಪಾನ. ಪದ್ಮ ಸ್ವಾಮಿ, ಗಾನ ಕೋಗಿಲೆ ರಾಗ ಸಾಮ್ರಾಜ್ಯದ ರಾಗ ಮತ ಬೀಸಿದ ಸುಮಬಾಣ, ಎದೆಯಲ್ಲಿ ತನ ನಮ್ರತಿಗಾನ. ಸನ್ಮತ ಬೀಸಿದ ಸುಮಬಾಣ, ಎದೆಯಲ್ಲಿ ತನ ನಮ್ರತಿಗಾನ. ಆನಾದ ಸ್ವರ್ಗಕ್ಕೆ ನನ್ನ ಮನದಲ್ಲಿ ಕುಣಿದವು ವದನ. ಆನಾದ ಸ್ವರ್ಗಕ್ಕೆ ನನ್ನ ಮನದಲ್ಲಿ ಕುಣಿದವು ವದನ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಸೋಪಾನ. ಆ ಓ, ಲಲಲಲಲ. ಸ್ವಾಮಿ, ಹೃದಯ ರಾಜನೇ ನಿನಗೆ ಏನನಿರಲಿ. ಗಾನ ಕೋಗಿಲೆ ನಿನಗೆ. ಸ್ವಾಮಿ, ದಕ್ಷ ಬ್ರಹ್ಮರು ಮತ್ತು ಅವರ ಸಹಮಿತ್ರರಾದ ಜಾಲಬ್ರಹ್ಮ ಮತ್ತು ಮರೀಚಿಕ ಬ್ರಹ್ಮರು ಇತ್ತಲೇ ಬರುತ್ತಿರುವರು. ಪದ್ಮ, ದಕ್ಷ ಬ್ರಹ್ಮರಿಗೆ ವಂದಿಸುವೆ. ತಂದೆಯವರಿಗೆ ವಂದಿಸುವೆನು. ಶುಭಮಸ್ತು. ಮುಖವು ಬಾಡಿರುವುದೇಕೆ ಮಗಳೇ? ಮುಗುಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು. ಹೊಳಲೇಕೆ? ಅದಕ್ಕೆ ನೈಜವಾದ ಸುದ್ದಿ. ಸ್ವಪ್ನರಂಗದ ಬೀಡು ಕಳೆಗುಂದಿದನಿಂದು ಇಂದವನು ಶೀತ ಕಿರಣವಾಯಿತು ಎನ್ನಯ ಶಾಪ. ಚಂದ್ರಮನು ರೋಹಿಣಿಯಂತೆ ಹೋಗಿರುವನು ದಕ್ಷದೇವ. ವಿಕ್ಕುಳಿದ 27 ಸುತ್ತಿಯರಿಗೆ ವಂಚನ ಮಾಡಿದ ಫಲವನ್ನು ಅನುಭವಿಸುವ ವಸುಂಧರ. ಹೌದಾ ಜಾಲಬ್ರಹ್ಮರೇ? ವಸುಂಧರ, ಅಯ್ಯೋ ಅಯ್ಯೋ, ರೋಹಿಣಿ ಗತಿ ಏನು? ಗತಿಗೆಟ್ಟು ನಿಂತಿರೋಳು ಗಂಡನ ಪಕ್ಕದಲ್ಲಿ. ಪಕ್ಕದಲ್ಲಿ ಇಲ್ಲವೇ ಸಹೋದರಿಯರು? ಇಲ್ಲ. ತಂಗಿಯರ ದ್ರೋಹ, ರೋಹಿಣಿಯ ಮೋಹ ಎರಡೂ ಎಡೆ ಮಾಡಿ ತಿನ್ನಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ. ಮೇಲುಗಿರಿ ಕೀಳಾಗಿ ಉರುಳಿದರು, ಸಪ್ತ ಸಾಗರಗಳು ಬತ್ತಿದರು, ಬ್ರಹ್ಮಾದಿ ರುದ್ರಗಳು ಬಾಯ್ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನ ಮಹತ್ವಾಕ್ಷೆಯನ್ನು ಈಡೇರಿಸಲೇಬೇಕು. ಹಾದಿರಲಿ ವಸುಂಧರ, ನೀನಿಂದು ಕ್ಷೇಮವೇ? ಕ್ಷೇಮವಾಗಿರುವನು. ದಕ್ಷಪತಿಯ ಆಶೀರ್ವಾದ ಬಲದಿಂದ ಸುಕ್ಷೇಮ. ಬಾಪು ಮಗಳೇ, ನಾವಿನ್ನು ಹೋಗಿ ಬರಲೇ? ಪಡಿಗಟ್ಟಲಾರೆನು ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದ ಮಸ್ತು. ಮಗಳೇ, ವಸುಂಧರನು ಓಡಿಕೊಳ್ಳುತ್ತಿರುವನು. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ.
ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗವೇ. ಗಮಿಸುವ ಗಮಕಗಳು ನಲ್ಲೆ ನಿನ್ನ ನೆಲೆಯೊಳಗೆ. ನಲಿದಿಗೆ ಸುತ್ತಿಲಯ ಪ್ರಾಸಗಳು ನಲ್ಲೆ ನಿನ್ನ ನುಡಿಯೊಳಗೆ. ನಲಿದಿಗೆ ಸುತ್ತಿಲಯ ಪ್ರಾಸಗಳು ನಲ್ಲೆ ನಿನ್ನ ನುಡಿಯೊಳಗೆ. ಬಾಬಾರೇ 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 ಬಾರೇ ನನ್ನವಳೆ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗವೇ. ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕಸುಂದರಿ ಓ ಲೋಕಸುಂದರಿ. ಇನಿಯ ಕಾದಿರುವೆನು ನಿನ್ನ ಮರೆತೆ ಏಕು ನನ್ನ ಇನಿಯ ಕಾದಿರುವೆನು ನಿನ್ನ ನಿನ್ನ ಚಂದದ ಮಾತುಗಳಿಂದ ನನ್ನ ಮುದಗೊಳಿಸು ಬೇಗ ನೀ ನನ್ನ ಮರೆತೆ ಏಕು ನನ್ನ ಇನಿಯ ಕಾದಿರುವೆನು ನಿನ್ನ. ಚಂದ್ರಮ ಚಂದ್ರಮ ಎಲ್ಲೋ ಇರುವೆಯು ನೀನು ಇಲ್ಲೇ ಇರುವೆನು ನಾನು ನಮ್ಮಿಬ್ಬರ ನಡುವಿನಲ್ಲಿ ವಿಧಿ ಹೇಗೋ ಬಂದಿದೆ. ಚಂದ್ರಮ ಎಲ್ಲೋ ಇರುವೆಯು ನೀನು ಇಲ್ಲೇ ಇರುವೆನು ನಾನು ನಮ್ಮಿಬ್ಬರ ನಡುವಿನಲ್ಲಿ ವಿಧಿ ಹೇಗೋ ಬಂದಿದೆ. ನಿನ್ನ ನಗುವಿನ ಅಂದ ಮಾತಿನ ಚಂದ ಹೇಗೆ ಮರೆಯಲಿ. ಚಂದ್ರಮ ನಿನ್ನ ನಗುವಿನ ಅಂದ ಮಾತಿನ ಚಂದ ಹೇಗೆ ಮರೆಯಲಿ. ಆ ಸವಿ ಮಾತುಗಳೇ ಹೇಗೆ ಮರೆಯಲಿ. ಮರೆತೆ ಏಕೋ ನನ್ನ ಇನಿಯ ಕಾದಿರುವೆನು ನಿನ್ನ ಮರೆತೆ ಏಕೋ ನನ್ನ ಇನಿಯ ಕಾದಿರುವೆನು ನನ್ನ ನಿನ್ನ ಚಂದದ ಮಾತುಗಳಿಂದ ಬಂದು ಮುದಗೊಳಿಸು ಬೇಗ ನೀ ನನ್ನ ಮರೆತೆ ಏಕೋ ನನ್ನ ಇನಿಯ ಕಾದಿರುವೆನು ನನ್ನ. ಚಂದ್ರಮ್ಮ ಚಂದ್ರತಮ್ಮ ನೀನು ಎಲ್ಲಿರುವೆ? ನನ್ನ ಪಿತನಿಗೆ ಚಂದ್ರಮ್ಮನ ಮೇಲೆ ಕರುಣೆ ಇಲ್ಲದಂತಾಯಿತು. ನನ್ನ ಪತಿಗೆ ಶಾಪರಿಸೋ ಹೊರಟು ಹೋದರು. ಚಂದ್ರಮ್ಮ ಎಲ್ಲಿರುವೆ? ಚಂದ್ರಮ್ಮ ವನಿತಾ ಪ್ರೇಮ ಮನಕ್ಕೆ ಹಿತವೇ ವನಿತಾ ಪ್ರೇಮ
ಮನಕ್ಕೆ ಹಿತವೇ ವನಿತಾ ಪ್ರೇಮ ಮನಕ್ಕೆ ಹಿತವೇ ಮನದ ಸರಸವೇ ಮದನನ ಸರವದು ಮನದ ಸರಸವೇ ಮದನನ ಸರವದು ವನಿತಾ ಪ್ರೇಮ ಚೆಲ್ಲುವುದು ನರಕಾಯ ತನ್ನು ಬಿನ ಚೆಲ್ಲುವುದು ನರಕಾಯ ಏಶರಾಜಿಯೋ ಯಮನ ಪಾದವು ವನಿತಾ ಪ್ರೇಮ ಮನಕ್ಕೆ ಹಿತವೇ ಮನದ ಸರಸವೇ ಮದನನ ಸರವದು ವನಿತಾ ಪ್ರೇಮ ಪ್ರೇಮ ಸಕಲ ಗ್ರಹ ರಾಶಿಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾಪತಿ ಎಂದು ಹೆಸರಾಂತನಾದ ನನಗೆ ನನ್ನ ಧರ್ಮಪತ್ನಿ ಚಂದ್ರಲೋಕದ ರಾಣಿ ಸೌಭಾಗ್ಯನಾದ ರೋಹಿಣಾಪಿದ ದಕ್ಷದೇವನಿಂದ ನನಗೆ ಅಮಂಗಳ. ಅಯ್ಯೋ ಕಮಂಗಳದಲ್ಲಿ ನನ್ನ ಪಿತನಲ್ಲಿ ನಿಮ್ಮ ಅಮಂಗಳದ ವಾರ್ತೆಯನ್ನು ನಾನು ಏನೆಂದು ಹೇಳಲಿ ಚಂದ್ರಮ, ಏನೆಂದು ಹೇಳಲಿ? ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು? ಸ್ವಾಮಿ, ನಾನು ಯಾಕೆ ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪಹರಿಸಿದ ದಕ್ಷದೇವ ಚಿರದಿಂದ ಹೊರ ಹೊಮ್ಮುತ್ತಿರುವ ಈ ನಿಮ್ಮ ನಾದಕ್ಕೆ ನಾನು ಏನೆಂದು ಹೇಳಲಿ ಸ್ವಾಮಿ, ಏನೆಂದು ಹೇಳಲಿ? ಕವಿ ಕವಿದ ಕತ್ತಲೆ ಕವಿ ಕವಿದು ನೋಡುತ್ತಿದೆ ಆ ದಶ ದಿಕ್ಕುಗಳನ್ನು. ಅದೇ ಅದೇ ಆ ದಕ್ಷ ಬ್ರಹ್ಮನಿಂದ ಉಂಟಾದ ಬಲಹೀನತ್ವ. ಅಯ್ಯೋ, ಅದಿರಲಿ, ನೀನು ಯಾರು? ನನಗೋಸ್ಕರವಾಗಿ ಮರುಗುತ್ತಿರುವ ಪಶ್ಚಾತ್ತಾಪವೋ ಅಥವಾ ಧೂಮದೇವಿಯೋ? ನಾನು ನಿಮ್ಮ ಪ್ರಿಯ ಪತ್ನಿಯೂ ರೋಹಿಣಿಯು. ನನ್ನ ಪತಿಗಾಗಿ ಅಮ್ಮಲಿಸುತ್ತಿರುವ ಈ ನಿರ್ಭಾಗ್ಯರಾದ ರೋಹಿಣಿಯೂ ನಾನೇ. ರೋಹಿಣಿ, ರೋಧಿಸಬೇಡ. ರಂಭಾದಿ ಅಪ್ಸರೆಯ ಸ್ತ್ರೀಯರ ಕಾಂತಿಯನ್ನು ಧಿಕ್ಕರಿಸುತ್ತಾ ನೀನೇಕೆ ಹೀಗಾದೆ? ನೆರೆದ ಸುರಗಂಧರ್ವರ ಪವಿತ್ರವಾದ ಸ್ವಸ್ತಿವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ನಿನ್ನನ್ನು ಕೈ ಹಿಡಿದ ನನಗೇಕೆ ಈ ಪರಿಭವ? ಸ್ವಾಮಿ, ಇದಕ್ಕೆಲ್ಲ ನಾನೇ ಕಾರಣಳು. ನನಗೇಕೆ ಈ ಅನ್ನವಾದ ರೂಪವನ್ನು ಆ ದೇವನು ಕೊಟ್ಟನೋ ಕಾಣೆನಲ್ಲ. ಪ್ರೇಮ ಪ್ರೇಮ ಆಳು ಪ್ರೇಮವೇ ಬಂದ ಬದಲಾವಣೆಗಳನ್ನು ಹಿಂಬುಗೊಳಿಸಿ ಸುರಗಂಧರ್ವದ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಈ ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂದಣದಲ್ಲಿ ಕುಳಿತಿದ್ದ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಈ ಪ್ರೇಮ. ಸೌಗಂಧದಿಂದ
ಸೌರಂಭ್ಯದ ಅಲಂಕೃತನಾಗಿ ಮನ್ಮಥದ ರೂಪವನ್ನು ವಿಕಾರಗೊಳಿಸುವುದೇ ಈ ಪ್ರೇಮ. ಕೇಳಲಾರೆ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮದೇವ. ನಾನೀಗ ನಿನ್ನ ಪ್ರೇಮನಾಥನಲ್ಲ. ಹಾಗಾದ್ರೆ ಮತ್ತಾರು? ನಾನೋರ್ವ ಅನಾಥ. ಅಯ್ಯೋ ಇಲ್ಲ, ಹಾಗೆನ್ನಬೇಡಿ. ರೋಹಿಣ, ಮರುಗೊಳಿಸಬೇಡ ಜ್ಞಾಪಕಕ್ಕೆ ಪ್ರೇಮವನ್ನು. ಪ್ರೇಮವೆಂಬ ಭಿಕ್ಷಾ ಪಾತ್ರೆಯನ್ನು ಹೊತ್ತುಕೊಂಡಿಂದು ಬಂದಿರುವ ಭಿಕ್ಷುಕಿ, ದಾರಿಯನ್ನು ಬಿಡು. ನಿನ್ನಂತಹ ಅನೇಕ ಹೆಣ್ಣು ಬೊಂಬೆಗಳನ್ನು ನೋಡಿದ ಸುರಗಂಧರ ಕೋಟಿಗಳು, ಚೆಲುವೆಯೆಂದು ಹೆಸರಾಂತ ಮಾನವೀಯ ಶರೀರವು ಮಾಂಸ ಕಂಡಗಳ ಮನೆಯಾಗಿರುವುದು. ಮಾಲಿನ್ಯ ಶರೀರವು ಮರಳುಗಾಡಿನ ಅಗ್ನಿ ಜ್ವಾಲೆಯಂತೆ ನಿಡುರಾಶಿಯೇ ಯಮಪಾಶವೆಂದರಿಯದೆ ಬಾಳುವ ಪ್ರಾಣಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನಾಲಿಗೆ ನರಿಯಂತೆ ಹಾಳಾಗುವುದು. ಯೋಚಿಸಬೇಡ ಚಂದ್ರದೇವ, ನನ್ನ ಮಾತನ್ನು ಕೇಳು. ನನ್ನನ್ನು ನಿರಾಕರಿಸಬೇಡ. ಅವತ್ತಿನಿಂದಲೂ ನೀನು ನೋಡುತ್ತಿರುವುದು ನನ್ನನ್ನೇ. ನೋಡು ನೋಡು ಚಂದ್ರಮಾ, ನೋಡು. ಸಿರಗೊಡ್ಡಿ ಬೇಡಿಕೊಳ್ಳುತ್ತಿರುವೆನು. ಸೆರಗಿನ ಮನ್ನೆ ಅಲ್ಲ ನಿನ್ನದು, ಅದೊಂದು ಮೃತ್ಯುದೇವಿಯ ಪ್ರೇಮ ಮಂದಿರ. ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ. ದಾರಿಯನ್ನು ಬಿಡು, ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಮೃತ್ಯುಂಜಯನನ್ನು ಮೊರೆ ಹೊಕ್ಕಿ ಹೋಗುವೆನು. ಅವನೋರ್ವನೇ ನನ್ನ ಶಾಂತಿಯ ಮಮದೇವ. ದಾರಿಯನ್ನು ಬಿಡು, ದಾರಿಯನ್ನು ಬಿಡು. ಅಯ್ಯೋ, ಇದೇನು? ನನ್ನ ಸ್ವಾಮಿ ಹೊರಟೆ ಹೋದರಲ್ಲ. ನಮೋ ಎಂದು ನಮಿಸುವೆ ನಾಗಭೂಷಣಿಗೆ. ಹರ ಹರ ಮಹಾದೇವ ಶಂಭೋ ಶಂಕರ. ಶಿವಸತಿಯರು ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು. ನಿನಗೆ ಮಂಗಳವಾಗಲಿ ನಂದೀಶ. ನಿನಗೆ ಮಂಗಳವಾಗಲಿ ನಂದೀಶ. ಭಕ್ತ, ನೀನಿಲ್ಲದ ತಾಣದಲ್ಲಿ ಶಿವನಿಲ್ಲ. ಇಲ್ಲವೆನಬೇಡ ಪ್ರಭುದೇವ. ಅಲ್ಲಿ ಸೇವಿಸುತ್ತಾ ಬಿಡುವಿಲ್ಲದೆ ಸೇವೆಯನ್ನು ಮಾಡುತ್ತಾ ಕುಳಿತಿರುವ ನಾ ಭಕ್ತ. ಭಕ್ತ, ಕೈಲಾಸದಲ್ಲಿ ನೀನೇ ನಿಜ ಭಕ್ತ. ಯುಕ್ತ ನಾನಲ್ಲ ಪ್ರಭುದೇವ. ಮೆಚ್ಚುಗೆಯ ಮಾತು ನನಗೇಕೆ? ನೀನಲ್ಲದಾರುಂಟು ಹೆಚ್ಚಿನ ಭಕ್ತ. ನೀನೇ ನಾನು, ನಾನೇ ನೀನು. ನಿನ್ನ ರೂಪನ್ನೂ ನೋಡಿದೆನು, ನಿನ್ನ ನಾಮವನ್ನೂ ಆಡಿದೆನು, ನಿನ್ನ ಭಕ್ತಿಯನ್ನು ಮಾಡಿದೆನು. ನಾನಿನ್ನು ಹೊರಡಲು ಅನುಮತಿ ಕರುಣಿಸು ಪರಮಾತ್ಮ. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಹೇ ಶಂಕರ ಕರುಣಾಕರ, ಈ ಭಕ್ತನ ಪೊರೆ ಶಂಕರನೇ. ಶಂಕರ ಕರುಣಾಕರ, ಈ ಭಕ್ತನ ಪೊರೆ ಶಂಕರನೇ, ಈ ಭಕ್ತನ ಪೊರೆ ಶಂಕರನೇ. ಭಕ್ತರ ಬಂದು ಕರುಣಾ ಸಿಂಧು, ಭಕ್ತರ ಬಂದು ಕರುಣಾ ಸಿಂಧು, ಧ್ಯಾನವ ಮಾಡುವೆ ದಯ ತೋರು ಹರನೇ. ಧ್ಯಾನವ ಮಾಡುವೆ ದಯ ತೋರು ಹರನೇ. ಹೇ ಶಂಕರ ಕರುಣಾಕರ, ಈ ಭಕ್ತನ ಪೊರೆ ಶಂಕರನೇ. ಶಂಕರ ನಿನ್ನಯ ನಾಮಾಮೃತವ ನೆನೆಯುತ್ತ ಸ್ಮರಿಸಿದೆ ಈ ನನ್ನ ಜೀವ. ನೆನೆಯುತ್ತ ಸ್ಮರಿಸಿದೆ ಈ ನನ್ನ ಜೀವ. ಸತತವು ನಿನ್ನ
ನಿನ್ನನೆ ಭಜಿಸುವೆ ತಂದೆ. ಸತತವು ನಿನ್ನನೆ ಭಜಿಸುವೆ ತಂದೆ, ನಿರುತವು ನನ್ನನೆ ನೀ ನಡೆಸು ಮುಂದೆ. ನಿರುತವು ನನ್ನನೆ ನೀ ನಡೆಸು ಮುಂದೆ. ಹೇ ಶಂಕರ ಕರುಣಾಕರ ಈ ಭಕ್ತನ ಪುರೆ ಶಂಕರನೇ ಶಂಕರನೇ ಶಂಕರನೇ. ನಾನಿನ್ನು ಹೊರಡಲು ಅನುಮತಿ ಕರುಣಿಸು ಪರಮಾತ್ಮ. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ನಲ್ಲ ದೇವಿ ಪರಮೇಶ್ವರ, ನೋಡಿದೆಯಾ ನಲಿದಾಡಿ ನಮಿಸುತ್ತಿರುವುದಾ ರಾಜಹಂಸಿನಿ ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ? ಆಹಾ, ಪತಿಯ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಸಿಂಹನದು ಭಾಗ್ಯವೇ ಭಾಗ್ಯವಲ್ಲವೇ ಸ್ವಾಮಿ? ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದವಾಗಿದೆ. ನೋಡಿದೆ ಉತ್ತಮ, ಆ ಮಾನಸ ಸರೋವರವು ನನ್ನ ಜನಕನ ಕಲ್ಯಾಣ ಮಂಟಪವನ್ನು ಧಿಕ್ಕರಿಸುತ್ತಿರುವುದು. ಅದರಲ್ಲಿ ಈ ನಿಮ್ಮ ವೇಷಭೂಷಗಳು ಏನು ಪರಮಾತ್ಮ? ಆನಂದ ಆನಂದವೇ ಇದು ಶಿವ ಸತಿಯ ಪಲ್ಲವೇ. ಆಹಾ, ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಈ ಭಾವನ ನವಚೇತನ ಈ ಭಾವನ ನವಚೇತನ ಪ್ರೇಮಾನುರಾಗದ ಸಮ್ಮಿಲನ. ಪ್ರೇಮಾನುರಾಗದ ಸಮ್ಮಿಲನ ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ದೇವಿ, ನಿನ್ನ ಮನದಾಸೆ ಪೂರೈಸಂದೆ ಗೌರಿ ಮನೋಹರಿ ನಾನಲ್ಲಿ ಬಂದೆ. ನಿನ್ನ ಮನದಾಸೆ ಪೂರೈಸಲೆಂದೆ ಗೌರಿ ಮನೋಹರಿ ನಾನಲ್ಲಿ ಬಂದೆ. ಹೃದಯೇಶ್ವರಿಯೇ ದೇವಿ ದೇವಿ ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ. ಹೃದಯೇಶ್ವರಿಯೇ ಬಾ ಪ್ರೇಮ ನಿಧಿಯೇ. ಮನಸ್ಸಿನ ಮಾತನು ನಾ ಹೇಳಲಾರೆ, ಮನಸ್ಸಿನ ಮಾತನು ನಾ ಹೇಳಲಾರೆ. ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಮೆಚ್ಚಿದನು ಮನಸಾರೆ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಇಂದ್ರ ದಿಶಾಭಿಮುಖದಿಂದ
ಮೊರೆದೇಳುವ ಎರಡು ಪಾತಾಳ ಸರ್ಪಗಳಂತೆ ತನ್ನೆರಡು ಸುಂಡಲಿಯಿಂದ ನೀರನ್ನು ಮೇಲಕ್ಕೆಸೆಯುತ್ತಿರುವ ನೀರಾನೆಯನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರು ನನ್ನ ಪಿತಾಮಹ ಕಲ್ಯಾಣ ಮಂಟಪವನ್ನು ಧಿಕ್ಕರಿಸುತ್ತಿರುವುದು. ಪರಮೇಶ್ವರ, ಅದಿರಲಿ, ಈ ನಿಮ್ಮ ವೇಷಭೂಷಣವೇನು ಸ್ವಾಮಿ? ಶಕ್ತಿ, ನಿನ್ನ ನಚ್ಚಿಮೆಚ್ಚಿನ ಭಕ್ತಿಗಾಗಿ ಧರಿಸಿರುವುದು ಇದೊಂದು ರೂಪು. ಆಹಾ, ಇದು ನಿಶ್ಚಯವೇ ಪರಮಾತ್ಮ. ಭುವನೇಶ್ವರಿ, ಆ ಭಕ್ತಿಯಿಂದ ಬಯಸಿದ ನೀನೊರುವಳೆ ಶಿವಭಕ್ತೆಯಾದೆ. ಭಕ್ತಿಯಿಂದ ಬಂದಿದ್ದೆ ಭಾಗ್ಯಸುದೇವ. ನೀನಲ್ಲವೇ ಈ ಜಗತ್ತಿನ ಜೀವರಾಶಿಗಳಲ್ಲಿ ಒಕ್ಕು ರಾರಾಜಿಸುತ್ತಿರುವ ಪರಮಾತ್ಮ. ನಿನ್ನ ನೆಲೆಯನ್ನು ಕಂಡವರ್ಯಾರು ಸ್ವಾಮಿ? ನೀನ್ ಕಾಣಲಿಲ್ಲವೇ ಆದಿಶಕ್ತಿ? ಅಂದಿನ ದಿವಸ ಭಸ್ಮ ರುದ್ರಾಕ್ಷಿಗಳಿಂದ ನನ್ನನ್ನು ಬಯಸಲು ನಾನಂತೆ ನಿನಗೊಂದು ಸುಂದರ ರೂಪು ನಿನ್ನ ಪ್ರೇಮಕ್ಕಾಗಿ. ಹಾಗಾದ್ರೆ ಮುಂದೆ ನಿಮ್ಮ ಕಾಣುವ ಬಗೆಯಾದ್ರೂ ಹೀಗೆ ಸ್ವಾಮಿ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜರೂಪ. ಭಕ್ತಿಯಿಂದ ಬಯಸಿದಾತನಿಗೆ ಕೈಲಾಸವಾಸ. ಆಹಾ, ಮಮರೂಪಿಣಿ ಮನದ ಮೋಹದ ಪ್ರಣಯದ ರಾಣಿ. ರೂಪಿಣಿ ಮಮ ರೂಪಿಣಿ ಮನದ ಮೋಹದ ಪ್ರಣಯದ ರಾಣಿ. ಕಾಮಿನಿ ಬಾಮಿನಿ ಪ್ರಣಯ ಸ್ವರೂಪಿಣಿ ಬಾರೂಪಿಣಿ. ಕಾಮಿನಿ ಬಾಮಿನಿ ಪ್ರಣಯ ಸ್ವರೂಪಿಣಿ ಬಾರೂಪಿಣಿ. ರೂಪಿಣಿ ಮಮ ರೂಪಿಣಿ ಮನದ ಮೋಹದ ಪ್ರಣಯದ ರಾಣಿ. ಶಾಂಭವಿ ಶುಭಕರಿ ನಯನ ಮನೋಹರಿ ದೇವಿ. ಶಾಂಭವಿ ಶುಭಕರಿ ನಯನ ಮನೋಹರಿ ಶ್ರೀಹರಿ ಸೋದರಿ ಶಂಕರಿಯೇ. ಆ ಶಾಂಭವಿ ಶುಭಕರಿ ನಯನ ಮನೋಹರಿ ಶಾಂಭವಿ ಶುಭಕರಿ ನಯನ ಮನೋಹರಿ ಶ್ರೀಹರಿ ಸೋದರಿ ಶಂಕರಿಯೇ. ಧನುಜರ ದರ್ಪವ ಮಣಿಸಿದ ದುರ್ಗೆಯೇ. ಧನುಜರ ದರ್ಪವ ಮಣಿಸಿದ ದುರ್ಗೆಯೇ. ಮನದೊಳು ನೆಲೆಸಿಯ ಪಾರ್ವತಿಯೇ. ಮನದೊಳು ನೆಲೆಸಿಯ ಪಾರ್ವತಿಯೇ. ಮನದ ಮೋಹಿನಿ ಮುತ್ತಿನ ಗಣಿ ವಿಜಯ ರೂಪಿಣಿ ಪ್ರೇಮದ ರಗಿಣಿ. ಮನದ ಮೋಹಿನಿ ಮುತ್ತಿನ ಗಣಿ ವಿಜಯ ರೂಪಿಣಿ ಪ್ರೇಮದ ರಗಿಣಿ. ರೂಪಿಣಿ ಮಮ ರೂಪಿಣಿ ಮನದ ಮೋಹದ ಪ್ರಣಯದ ರಾಣಿ. ಕಾಮಿನಿ ಬಾಮಿನಿ ಪ್ರಣಯ ಸ್ವರೂಪಿಣಿ ಬಾರೂಪಿಣಿ. ರೂಪಿಣಿ ಮಮ ರೂಪಿಣಿ ಮನದ ಮೋಹದ ಪ್ರಣಯದ ರಾಣಿ.
ಶಾಂಭವಿ, ಪರಮೇಶ್ವರ, ಸಪ್ತಾಶ್ವರ ಚೆಲ್ವಾರ ಕಿರಣಗಳು ಸೂಸಿ ಬರುತ್ತಿರುವುದನ್ನು ನೋಡಿದರೆ ಯಾರೋ ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿದೆ ಅಲ್ಲವೇ? ಹೌದು ಸ್ವಾಮಿ. ಬೆನ್ನಟ್ಟಿ ಬರುತ್ತಿರುವುದು ಬಿಸಿಲು, ಬೆಂಬಲಿದಿ ಬರುತ್ತಿರುವುದು ಈ ಬೆಳಕು. ಅವು ಯಾವುವು ಅಲ್ಲವಾದರೂ ಆತನೇ ನನ್ನ ಸಹೋದರ ಶೌರ್ಯು. ನಿಶ್ಚಯ ದೇವಿ. ಶೌರ್ಯ ಸುದರ್ಶನವಿಂದು ರಜತ ಬಂಡೆಯ ಮೇಲೆ ತನ್ನ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕ ಜಲದಂತೆ ಹೊಳೆಯುತ್ತಿರುವುದು. ಅದೆಷ್ಟೇ ಆಗಲಿ ಈ ಗೌರಿಯ ಸಹೋದರನಲ್ಲವೇ? ಎಷ್ಟಾದರೂ ಸಹೋದರನನ್ನು ಬಣ್ಣಿಸಲು ನೀನಲ್ಲವೇ ಗೌರಿ ಸಹೋದರಿ. ಬಾ ದೇವಿ, ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಂಡು ನಿನ್ನ ಸಹೋದರನ ಬರುವಿಕೆಯನ್ನು ನೋಡೋಣ. ಹಾಗೆ ಆಗಲಿ. ಜಯ ಗೌರಿ ಶಂಕರನೇ ಶಂಭೋ ಗೌರಿ ಶಂಕರನೇ. ಜಯ ಗೌರಿ ಶಂಕರನೇ ಶಂಭೋ ಜಯ ಗೌರಿ ಶಂಕರನೇ. ಅಖಿಲಾಂಡ ಪೂಜಿತ ಸುಗುಣಾಂತರಂಗ ಅಖಿಲಾಂಡ ಪೂಜಿತ ಸುಗುಣಾಂತರಂಗ. ಜಯ ಗೌರಿ ಶಂಕರನೇ ಶಂಭೋ ಜಯ ಗೌರಿ ಶಂಕರನೇ. ಭಕ್ತರ ಸಲುವಾಗಿ ನಿನ್ನಯ ಜನ್ಮವು ಭಕ್ತರ ಸಲುವಾಗಿ ನಿನ್ನಯ ಜನ್ಮವು ಮುಕ್ತಿಯ ಎಸಗವರ ಧನ್ಯತೆಗೊಳಿಸಿ ಮುಕ್ತಿಯ ಎಸಗವರ ಧನ್ಯತೆಗೊಳಿಸಿ ಭಕ್ತಿಗೆ ಮುಕ್ತಿಯು ನೀನೆ ನೀಡುವೆ. ಭಕ್ತಿಗೆ ಮುಕ್ತಿಯು ನೀನೆ ನೀಡುವೆ. ಭಕ್ತರ ಹೃದಯದಿ ಹರುಷದಿ ನಲಿವೆ. ಭಕ್ತರ ಹೃದಯದಿ ಹರುಷದಿ ನಲಿವೆ. ಜಯ ಗೌರಿ ಶಂಕರನೇ ಶಂಭೋ ಜಯ ಗೌರಿ ಶಂಕರನೇ. ಶಿವಸತಿಯರಿಗೆ ನನ್ನ ವಂದನೆಗಳು. ನಿನಗೆ ಮಂಗಳವಾಗಲಿ ಚಕ್ರಧಾರಿ. ಬಾಣ್ಣ, ಇಷ್ಟೊಂದು ಸಂತೋಷದಿಂದ ಈ ಕೈಲಾಸಕ್ಕೆ ಬರಲು ಕಾರಣವೇನು? ಬಾ, ಈ ಪೀಠದಲ್ಲಿ ಕುಳಿತುಕೋ. ಸಹೋದರಿ, ಕಗ್ಗಲ್ಲಿನಂತೆ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸುವೆಯಾ? ನಾನಾದರೂ ಏನು ಮಾಡಲಿ ಅಣ್ಣ, ನೀನಾದರೂ ಲಕ್ಷ್ಮೀಪತಿ, ಸಿರಿ ಸಂಪತ್ತಿನಲ್ಲಿ ಕಾಲ ಕಳೆಯುತ್ತಿರುವೆ. ನಾನಾದರೂ ಈ ನನ್ನ ಪತಿಯು ಈ ನನ್ನ ಗುಹೆಯಲ್ಲಿ ಕುಳ್ಳಿರಿಸಿ ಸಮಯ ಬಂದಾಗೆಲ್ಲ ಅವರ ಭಕ್ತರನ್ನು ಅರಸುತ್ತಾ ಹೋಗುವರಲ್ಲ. ಹೇಳು ಸತಿ, ಏನೇನು ಹೇಳಬೇಕಲ್ಲ ಅದನ್ನೆಲ್ಲ ಹೇಳಿಬಿಡು. ಪರಮೇಶ್ವರ, ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ ಅಲ್ಲವೇ? ಸಹೋದರರ ಸಂಬಂಧ ರಕ್ತ ಸಂಬಂಧದಿಂದ ಕೂಡಿರುವುದು. ಒಂದು ಜೀವದಲ್ಲಿ ಆ ರಕ್ತವು ಸಂಚಲನವಾಗುವ ಅದನ್ನು ವರ್ಣಿಸುವುದಾದರೂ ಆಗುವುದೇ ಪ್ರಾಣೇಶ್ವರ? ಆಗಲ್ಲ ಸತಿ. ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಕೂಡಿದ್ದರೆ ಲಗ್ನವಾದ ಸ್ತ್ರೀಯರು ಪತಿಯ ಮನೆಯನ್ನು ಹಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತಪ್ರಾಯ. ಇನ್ನು ತಂದೆಯ ಮನೆಗೆ ಹೋದರೆ ಮುಗಿಯಿತು ಪರುಷಪ್ರಾಯ. ಆಹಾ, ಉತ್ತಮ. ಸ್ತ್ರೀಯರ ನೈಜವಾದ ಆ ತಂದೆಯ ಮನೆಯೇ ಸೌಭಾಗ್ಯವಲ್ಲವೇನು? ಸೋದರಿ, ಯಾವ ಸೌಭಾಗ್ಯವಾದರೂ ನಿನ್ನ ಸೌಭಾಗ್ಯವೇ ಭಾಗ್ಯ. ಈ ಮಂಗಳಕರನಾದ ಪರಶುವನನ್ನು ಕೈಡಿದ್ದು ನೀನಲ್ಲವೇ ನಿತ್ಯ ಮಂಗಳಿಯು? ಕೇಳಿದೆಯಾ ಸತಿ ನಿನ್ನ ಸಹೋದರನ ಮಾತನ್ನು? ನನ್ನ ಮಾತು ನನ್ನ ಭಾಗ್ಯ. ನಮ್ಮಿರುವರ ಬಾಂಧವ್ಯವೇನು ಭೂತೇಶ? ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲಿಗೆಯ ಮಾತಾಗಿರುವುದು ಸರ್ವೇಶ್ವರ. ಅದಿರಲಿ ಕ್ಷೀರಸೇನ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಮಹತ್ತರ ಕಾರ್ಯವನ್ನು ಸೂಚಿಸಿದಂತಿದೆ ಅಲ್ಲವೇ? ಆದರೂ ನಿನ್ನನ್ನು ನೋಡಿದ್ದಾಯಿತು,
ದಕ್ಷ ಜಾತೆಯರ ಕಲ್ಯಾಣ ಮಂಟಪದಲ್ಲಿ ನೋಡಿದ ಆರಭ್ಯ ಬ್ರಹ್ಮದೇವನು ಇತ್ತಲೇ ಬಾರಲೇ ಇಲ್ಲವಲ್ಲ? ಅಲ್ಲಿ ನೋಡು ಸರ್ವೇಶ್ವರ, ಕನಕಾದರಿ ತಪ್ಪಲಿನಿಂದ ಬ್ರಹ್ಮದೇವನು ಬಹು ಸಂಭ್ರಮದಿಂದ ಇತ್ತಲೇ ಬರುತ್ತಿರುವನು. ಓಹೋ, ಬರಲಿ ಬರಲಿ. ಶ್ರೀಶೈಲವಾಸ ಗಂಗಾಧರ ಶ್ರೀಶೈಲವಾಸ ಗಂಗಾಧರ ದಯ ತೋರು ಪರಮೇಶ ಕರುಣಾಕರ ಶ್ರೀಶೈಲವಾಸ ಗಂಗಾಧರ. ಹೇ ಪರಮೇಶ್ವರ, ಮರಳಳು ನಾಗವ ನೀ ಧರಿಸಿರುವೆ, ಮರಳಳು ನಾಗವ ನೀ ಧರಿಸಿರುವೆ, ಕಂಠದಿ ವಿಷವ ನೀ ಹೊಂದಿರುವೆ, ಕಂಠದಿ ವಿಷವ ನೀ ಹೊಂದಿರುವೆ, ಮನುಮುನಿ ವಂದ್ಯನೆ ಸಕಲ ಲೋಕೋದ್ಧಾರ, ಮನುಮುನಿ ವಂದ್ಯನೆ ಸಕಲ ಲೋಕೋದ್ಧಾರ, ಶ್ರೀಶೈಲವಾಸ ಗಂಗಾಧರ ದಯ ತೋರು ಪರಮೇಶ ಕರುಣಾಕರ ಶ್ರೀಶೈಲವಾಸ ಗಂಗಾಧರ. ಶಕ್ತಿಯ ನೀಡೋ ನೀ ಪರಮೇಶ, ಶಕ್ತಿಯ ನೀಡೋ ನೀ ಪರಮೇಶ, ಅನುದಿನ ನಿನ್ನನು ಧ್ಯಾನಿಪೆ ದೇವ, ಅನುದಿನ ನಿನ್ನನು ಧ್ಯಾನಿಪೆ ದೇವ, ಮನುಮುನಿ ವಂದ್ಯನೆ ಸಕಲ ಲೋಕೋದ್ಧಾರ, ಮನುಮುನಿ ವಂದ್ಯನೆ ಸಕಲ ಲೋಕೋದ್ಧಾರ, ಶ್ರೀಶೈಲವಾಸ ಗಂಗಾಧರ ದಯ ತೋರು ಪರಮೇಶ ಕರುಣಾಕರ ಶ್ರೀಶೈಲವಾಸ ಗಂಗಾಧರ ಗಂಗಾಧರ ಗಂಗಾಧರ. ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು ಶಂಕರ. ನಿನಗೆ ಮಂಗಳವಾಗಲಿ ವೇದಪತಿ. ಪರಮೇಶ್ವರ, ಈ ಬ್ರಹ್ಮನ ಆಹ್ವಾನವು ಈ ಕೈಲಾಸಕ್ಕೆ ಅಪೂರ್ವವಾಯಿತು. ಬ್ರಹ್ಮದೇವ, ಸತ್ಯಲೋಕದಲ್ಲಿ ಎಲ್ಲವೂ ಕ್ಷೇಮದಿಂದಿರುವರೆ? ಕ್ಷೇಮವಲ್ಲದೆ ಮತ್ತೇನು ಆದಿಶಕ್ತಿ. ನಿರಂಜನ ದೇವನಾದ ಆ ಪರಶಿವನವು ಇಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವನ್ನು ಪಡೆಯುವುದು ಬರುವಲೇ ಸತ್ಯಲೋಕದ ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಯಾರೂ ಬರುವುದಿಲ್ಲ ಪರಮೇಶ್ವರ. ನಿಮ್ಮ ಆಶೀರ್ವಾದವನ್ನು, ಭವಾನಿಯ ಕರುಣವನ್ನು ಪಡೆಯಲು ಬರುವುದೇ ಕರ್ತವ್ಯ. ಹಾಗಾದರೆ ನಿಮಗೆ ನಮ್ಮಿಂದಾಗಬೇಕಾದ ಕಾರ್ಯವೇನು ಬ್ರಹ್ಮದೇವ? ದೇವದೇವ, ಸುರಭೂಮಿಯು ಒಡೆಯನಿಲ್ಲದೆ ಕಂಗಾಲಾಗಿ ಕಲಿಸುತ್ತಿರುವುದು. ಪರಮೇಶ್ವರ, ಬ್ರಹ್ಮದೇವನ ಮಾತು ನಿಶ್ಚಯ. ದೇವತೆಗಳು ದೇವಭೂಮಿಯಲ್ಲಿ ಒಂದು ನಿಶ್ಚಲವಾದ ಶಿವಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವುದು. ಅವರಿಗೆ ನಿನ್ನ ಕರುಣಾಮೃತವು ಬೇಕಾಗಿರುವುದು ದೇವ. ಕೇಳಿದೆಯ ಸತಿ ಭಕ್ತರ ಬಿನ್ನಹವನ್ನು? ಆಹಾ, ಇದೇನು ನನಗೆ ಹೊಸದೆ ಅಲ್ಲವೇ? ಬಳಲುತ್ತಿರುವ ಆ ರೋಗಿ ಸಂಜೀವಿನಿಯನ್ನು ಅಪೇಕ್ಷಿಸಿದಂತೆ ಹೋಗುತ್ತಿರುವಾಗ ಕಾಲಿನಲ್ಲಿ ಒದ್ದಂತಾಯಿತಲ್ಲವೇ ಸ್ವಾಮಿ? ಹಾಗಲ್ಲ ದೇವಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವಬಂಧವಿಲ್ಲ ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ. ಆ ಭಕ್ತಿಯಿಂದ ಭಜಿಸಿದಾತವನೇ ಕೈಲಾಸವಾಸ. ರಾಜೇಶ್ವರಿ, ಸ್ವಾಮಿ, ನಿಮಗೆ ಆ ಕಹಿತರೇ ಹಿತವಾಗಿದ್ದರೆ ನನ್ನನ್ನೇಕೆ ವಿವಾಹವಾಗಬೇಕಿತ್ತು? ದೇವಿ, ಜಲದ ಮೇಲಿನ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆನು. ನೀನರಿತಿಲ್ಲವೇ ಸತಿ?
ಭಕ್ತರಾದ ಶರಣಸತಿ ಲಿಂಗಪತಿ ಎಂಬ ವೇದಘೋಷವನ್ನು. ಆಹಾ, ಧನ್ಯಳಾದ ಪ್ರಭು, ಧನ್ಯಳಾದೆ. ಹೌದು, ಅದಕ್ಕಾಗಿಯೇ ದೇವತೆಗಳು ಸರವಣಾ ತೀರದಲ್ಲಿ ಶಿವಸತ್ರ ಯಾಗ ಮಾಡಲು ನಿಶ್ಚಯಿಸಿರುವರು. ಅಲ್ಲಿಗೆ ನೀವು ದಯಮಾಡಿ ಆಗಮಿಸಿ ನಿಮ್ಮ ಅಗ್ರ ಪೂಜೆಯನ್ನು ಕೈಗೊಳ್ಳಬೇಕೆಂದು ಕೇಳುವೆನು. ಪರಮೇಶ್ವರ, ತಳು ಮಾಡದೆ ಪಟ್ಟಕ್ಕೆ ದಯಪಾಡಿಸಬೇಕೆಂದು ಬೇಡುವೆನು. ತಥಾಸ್ತು. ಶರಣಿಮಂತನದಿ ಹಲವ ಕಂಡು ದರೆ ನುಡಿಸಲು ವಿಷವನುಂಡ ನಂಜುಂಡ ಓಂಕಾರ ರೂಪನೇ ಪ್ರಣವ ಸ್ವರೂಪನೇ ಜಯ ಜಯ ಝಟಾಧರನೆ ಹರ ಹರ ಶಂಕರನೇ. ಪರಮಾತ್ಮ ಜಗಕ್ಕೆ ಸೋತೆ ನಿತ್ಯ ನೀರಾಮಯ ಮಂಗಳ ಮೋತೆ ಸತ್ಯ ಸಂದನೆ ಜಗಕ್ಕೆ ಸೋತೆ ಮನಿತ ಮಲವನ ಮಲವನ್ನು ಹೊರಗಿದ್ದು ಕದಿಗೊಳಗಿದ ನಿನ್ನೆಗೆ ಮದಿಸಿದ ಮಲವರ ಭೂತವ ಅಡಗಿದ್ದು ಕದಿಗೊಳಗಿದ ನಿನ್ನೆಗೆ ಓ ನಾಗವಾದನ ಸತ್ಯ ರಮಣ ಜೀವಿಸೋ ಲೋಕದ ಭವ ಬಂಧನ ಜೀವಿಸೋ ಲೋಕದ ಭವ ಬಂಧನ ಗಜ ಚರ್ಮಾಂಬರ ಪತಿತಾರ ಗಜ ಚರ್ಮಾಂಬರ ಪತಿತಾರ ಓ ಜಗ ವಂದ್ಯಾನೆ ಪತಿರೋದಾರ ಓ ಜಗ ವಂದ್ಯಾನೆ ಜಗದೋದಾರ ಕರುಣ ವರ್ಣ ಜನ ಜಗ ಮರಣ ನಿರುತ ಜಾಗಬೇ ಗಂಗಾಧರಣ ಕರುಣ ವರ್ಣ ಜನ ಜಗ ಮರಣ ನಿರುತ ಜಾಗಬೇ ಗಂಗಾಧರಣ ಓ ನಾಗವರಣ ಶ್ರೀ ಸತ್ಯ ರಮಣ ಶಂಕರ ಜಗದೀಶ್ವರ ಜಗದೀಶ್ವರ ಈ ದೀನ ದಯಾಳನಾದ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡವನು ದೇವ. ಶಾಂತನಾಗು ಚಂದ್ರಮ. ಎಲ್ಲಿಂದ ಬಂತು ನನಗೆ ಶಾಂತಿ? ಚಂದ್ರಮ, ಶಾಂತಿ ಇಲ್ಲವೇ ಕೈಲಾಸದಲ್ಲಿ? ಈಗಲೀಗ ಶಾಂತವಾಯಿತು. ಕಮ್ಮಾರನ ಕಬ್ಬಿಣದ ಉರಿಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ಹೃದಯಾಗ್ನಿಯು ಪರಮೇಶ್ವರನ ದರ್ಶನದಿಂದ ಶಾಂತವಾಯಿತು. ಚಂದ್ರಮ, ನಿನಗಾಯಿತೇಕಿ ಪರಿಭವ ಯಾರಿಂದ ನಡೆಯಿತು? ಸ್ವಾಮಿ, ಇದೊಂದು ತಾನಾಗಿಯೇ ಸಂಭವಿಸಿದ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ಕಾಪಾಡಬೇಕೆಂದು ಬೇಡವೇನು ದೇವ. ಭಯ ಪಡಬೇಡ ರಜನೀಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾಜೂಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು.
ಇದೋ ದಕ್ಷ ಶಾಪ ವಿಮೋಚನೆಯನ್ನು ನೀಡುವೆನು. ಚಂದ್ರಮ, ನಿನ್ನ ದಿನಚರಿಯರ ಸಂಚಾರದಲ್ಲಿ ಪ್ರತಿಯೊಂದು ದಿನವೂ ಒಂದೊಂದು ಕಳೆ ಹಚ್ಚಿ ಷೋಡಶ ಶುಕ್ಲ ಪಕ್ಷ ಕಲಾಪೂರ್ಣ ಚಂದ್ರಮನಾಗಿ ಬೆಳಗಿ ವಿಶ್ವವಿಖ್ಯಾತನಾಗು. ತಥಾಸ್ತು. ಧನ್ಯನಾದನು ದಿನಾಕರನ ದಿವ್ಯವಾಣಿಯಿಂದ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ಖಂಡಂತಾಯಿತೆ ಆ ದಕ್ಷ ಬ್ರಹ್ಮನು ಮಾಡಿದ ಮಹತ್ತರವಾದ ಕಾರ್ಯವನ್ನು. ದೇವ, ಆದರೂ ಪಾವನನಾದನು ಈ ಚಂದ್ರಮನು ನಿಮ್ಮ ದರ್ಶನದಿಂದ. ಚಂದ್ರಮ, ಪವಿತ್ರ ದೇವದೇವನಾದ ವಿಶಾಲವಾದ ಮಸ್ತಕದ ಮೇಲೆ ಆ ಚಂದ್ರಾರ್ಕವಾದ ಪದವಿಯನ್ನು ಗಳಿಸಿಕೊಂಡ ನೀನೇ ಭಾಗ್ಯಶಾಲಿ. ಎರಡನೆಯದಾಗಿ, ಒಂದೇ ಸಮಯದಲ್ಲಿ ತ್ರಿಮೂರ್ತಿಗಳ ದರ್ಶನವನ್ನು ಪಡೆದ ನಾನೇ ಧನ್ಯನಾದೆನು. ಭೂತೇಶ್ವರ, ಕಾಲಾತೀತವಾಯಿತು. ಸತ್ರ ಪೂಜೆಯ ಕಾಲವಾದರೂ ಸಮೀಪಿಸುತ್ತಿರುವುದು. ಆದ್ದರಿಂದ ನಾವೀಗಲೇ ಹೊರಡೋಣ. ಆಗಬಹುದು. ನಡೆಯಿರಿ, ಎಲ್ಲರೂ ಹೊರಡೋಣ.